ಅಲ್ಲಿ ಕಳೆದೊಂದು ತಿಂಗಳಿನಿಂದ ಮಧ್ಯರಾತ್ರಿ ವಿಚಿತ್ರ ಶಬ್ದವೊಂದು ಕೇಳಿಬರ್ತಾ ಇದೆ. ಈ ವಿಲಕ್ಷಣ ಶಬ್ದ ಯಾರದ್ದು, ದೆವ್ವದ್ದೋ ಕಾಡು ಪ್ರಾಣಿಯದ್ದೋ ತಿಳಿದಿಲ್ಲ. ಆದರೆ ಈ ಭಯಾನಕ ಕೂಗಿನಿಂದ ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ದು ಸರತಿ ಸಾಲಿನಲ್ಲಿ ಕಾವಲು ಕಾಯ್ತಾ ಇದ್ದಾರೆ. ಹಾಗಾದ್ರೆ ಅಲ್ಲಿ ಆಗಿದ್ದೇನು, ಯಾವ ಊರದು, ಇಲ್ಲಿದೆ ವರದಿ. ಮಧ್ಯರಾತ್ರಿಯ ವೇಳೆ ವಿಚಿತ್ರ ಶಬ್ದ, ವಿಚಿತ್ರ ಕೂಗು. ಬೆಳಗಾವಿಯ ಸಾವಂಗಾಂಗ್ನಲ್ಲಿ ವಿಲಕ್ಷಣ ಘಟನೆ. ಹೀಗೆ ಭಯಾನಕ ಕಿರುಚುವ ಶಬ್ದ ಕಳೆದೊಂದು ತಿಂಗಳಿನಿಂದ ಮಧ್ಯರಾತ್ರಿಯ ವೇಳೆ ಕೇಳಿ ಬರ್ತಿದೆ. ಬೆಳಗಾವಿ ಮಹಾನಗರದಿಂದ ಕೇವಲ 8 ಕಿಲೋಮೀಟರ್ ದೂರದಲ್ಲಿರುವ ಸಾವಂಗಾಂಗ್ ಗ್ರಾಮ ಈ ವಿಚಿತ್ರ ಘಟನೆಗೆ ಸಾಕ್ಷಿಯಾಗಿದೆ. ವಿಲಕ್ಷಣ ಶಬ್ದ ಕೇಳಿದ ನಾಯಿಗಳು ರಾತ್ರಿ ಇಡೀ ಬೊಗಳ್ತಾ ಇದೆ. ಇದರಿಂದ ಜನರು ಆತಂಕಕ್ಕೊಳಗಾಗಿದ್ದು, ರಾತ್ರಿ 10 ಗಂಟೆಯ ನಂತರ ಗ್ರಾಮಸ್ಥರು ಮನೆಗಳಿಂದ ಹೊರಗೆ ಬರದಂತೆ ಗ್ರಾಮ ಪಂಚಾಯಿತಿ ಡಂಗೂರ ಸಾರಿದೆ. ಪೊಲೀಸರು, ಅರಣ್ಯ ಇಲಾಖೆಯವರಿಗೆ ಈ ನಿಗೂಢ ಶಬ್ದ ಸವಾಲಾಗಿದೆ. ಆದರೆ ಈ ಶಬ್ದ ದೆವ್ವದ್ದ ಅಥವಾ ಕಾಡು ಪ್ರಾಣಿಯದ್ದ ಎಂಬುದೇ ತಿಳಿಯದಾಗಿದೆ. ಈಗ 15 ದಿವಸ ಆಯ್ತ್ರಿ. ಮೂಲಿಗೆ ಏನು ಚಿರಾತೈತಿ ಏನೂರಿ, ಮತ್ತು ನೆರಿ ಚಿರಾತೈತಿ ಅನ್ನೋ ದೆವ್ವ ಚಿರಾತೈತಿ ಅದನ್ನ ಗೊತ್ತಿಲ್ಲ ನಮಗೆ. ಒಟ್ಟು 12ವರೆಗೆ, ರಾತ್ರಿ 11ವರೆಗೆ, ಬೆಳಗ್ಗೆ 5 ಗಂಟೆಗೆ ಈ ಟೈಮಿಂಗ್ದಾಗ ಅದು ಏನು ಚಿರ್ತೈತಿ ನಮಗೇನು ಗೊತ್ತಿಲ್ಲ. ಅದರಿಂದ ಎಲ್ಲ ಜನರಿಗೆ ಭಯ ಆಗ್ತೈತ್ರಿ. ಆದರೆ ಒಂದು ಸಲ ಒದರಿಬೇಕು, 3 ಸಲ ಸೌಂಡ್ ಕೇಳಿಸ್ತೈತಿ ಸರ್. ಸೌಂಡ್ ಕೇಳಿಸಿದ್ಬೇಕು ಎಲ್ಲ ಹುಡುಗರೆಲ್ಲ ಅಂದೋದು, ಅಂದ್ರೆ ಲೇಡೀಸ್ ಅದು ಅಂದೋದು. ಇದು ಚಾಲು ಐತ್ರಿ, 1 ತಿಂಗಳಿಂದ ಸ್ಟಾರ್ಟ್ ಐತ್ರಿ ಸರ್. ಅದು ಈಗೀಗ ಭಾಳ ಹೆಚ್ಚು ಹುಡುಕ್ಯಾಡಕತ್ತಾರೆ ಬಟ್ ಅವ್ರನ್ನ ಹುಡುಕ್ಯಾಡಕ್ಕೆ ಹೋದ್ರೆ ಸಿಗಂಗಿಲ್ಲ ರೀ ಸರ್. ಅಂದರೆ ಕಾಣೋದು ಇಲ್ಲ, ಸೌಂಡ್ ಒಟ್ಟು ಕೇಳಿಸಿ ಬರ್ತೈತೆ ರೀ. ಇನ್ನು ಈ ನಿಗೂಢ ಶಬ್ದದಿಂದ ಭಯಭೀತರಾಗಿರುವ ಗ್ರಾಮಸ್ಥರು ಸ್ವಯಂ ಪ್ರೇರಿತವಾಗಿ ಪಾಳಿ ಪದ್ಧತಿಯಲ್ಲಿ ರಾತ್ರಿ ಇಡೀ ಜಾಗರಣೆ ಮಾಡಿ ಕಾವಲನ್ನ ಕಾಯ್ತಿದ್ದಾರೆ. ಕರ್ಕಶ ಶಬ್ದವನ್ನ ಕೇಳಿ ಬೆಚ್ಚಿ ಬಿದ್ದಿರುವ ಗ್ರಾಮಸ್ಥರು ಮೊಬೈಲ್ನಲ್ಲಿ ಶಬ್ದವನ್ನ ಸೆರೆ ಹಿಡಿದಿದ್ದಾರೆ. ನಮ್ಮ ಊರಿನಲ್ಲಿ ಅದೇನಾಗ್ತಾ ಇದೆ, ಆ ದೇವರೇ ಬಲ್ಲ ಅಂತ ಆತಂಕವನ್ನು ವ್ಯಕ್ತಪಡಿಸ್ತಿದ್ದಾರೆ. ಬಾಂಡೆ ತಿಕ್ಕೋತ್ನಾಗ ಅದು ಒಂದು ಪೈಲ ಒದಿರ್ತೀರಿ. ಅದು ಒದರನ ಮತ್ತೆ ಹಿಂದ ನಾವೆಲ್ಲ ಗಪ್ಪ ಅದು ನಾಯಿ ಒದರತ್ತವು, ಮತ್ತೆ ಹಿಂದಿಂದ ಮತ್ತೆ ಒದರಾಕೈತಿ, ಮತ್ತು ನಾಯಿ ಒದರಾಕತ್ತವ್ರಿ. ಅವು ಹಿಂದ ಅಂಜಿ ನಾವು ಬಾಂಡೆ ತಿಕ್ಕೊಂಡು ಒಳಗೆ ಹೋದವ್ರಿ ನಾವು ಮಲ್ಕೊಳಕ್ಕೆ. ಅದು ಏನು ನಮಗೂ ಏನು ಗುರ್ತಿಲ್ರಿ. ಅದು ನಾವು ಮನ್ಯಾಗಿರೋವ್ರೆ, ನಮಗ್ರು ಏನು ಗುರ್ತಾಗೋದ್ರಿ, ರಾತ್ರಿ ಒದರ್ರಿ. ಅದು ಒಟ್ಟಾರೆ ಕಳೆದೊಂದು ತಿಂಗಳಿನಿಂದ ಸಾವಂಗಾಂಗ್ನಲ್ಲಿ ವಿಚಿತ್ರ ಶಬ್ದ ಕೇಳಿ ಬರ್ತಿದ್ದು, ಈ ಶಬ್ದದ ಮೂಲ ಯಾವುದು ಎಂಬುದೇ ಇನ್ನೂ ನಿಗೂಢವಾಗಿದೆ. ಆದರೆ ಗ್ರಾಮಸ್ಥರು ಮಾತ್ರ ಆತಂಕದಲ್ಲಿ ದಿನವನ್ನ ದೂಡುವಂತಾಗಿದೆ. ದಿಲೀಪ್, ಪಬ್ಲಿಕ್ ಟಿವಿ, ಬೆಳಗಾವಿ.